ನಮಸ್ಕಾರ ಗೆಳೆಯರೇ, ನಮ್ಮೂರ ಜಾತ್ರೆಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಶ್ರೀ ತಾಯಿ ಮುದ್ದವ್ವನವರ ಜಾತ್ರಾ ಮಹೋತ್ಸವ, ಲಿಂಗ್ಲಾಪುರ, ಕಡೂರು ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ. ನಾವಿವಾಗ ಶ್ರೀ ತಾಯಿ ಮುದ್ದವ್ವನವರ ದೇವಾಲಯದ ಬಳಿ ಇದ್ದೇವೆ. ಗಂಗಾ ಪೂಜೆಗೆ ಶ್ರೀ ಜೋಡಿ ಬಸವೇಶ್ವರ ಸ್ವಾಮಿಯವರು, ಮಲ್ಲಿಕಾರ್ಜುನ ಸ್ವಾಮಿಯವರು, ಚೌಡೇಶ್ವರಿ ಅಮ್ಮನವರು, ಕೆಂಚರಾಯ ಸ್ವಾಮಿ ಹಾಗೂ ಪರಿವಾರ ದೇವತೆಗಳು ಶ್ರೀ ವಿಷ್ಣು ಸಮುದ್ರದ ಕೆರೆಯ ಬಳಿ ಹೋಗಿ ಅಲ್ಲಿ ಗಂಗಾ ಪೂಜೆಯೊಂದಿಗೆ ಕಳಶ ಸ್ಥಾಪನೆ ಆಗುತ್ತೆ. ನೋಡ್ತಾ ಇದ್ದೀರಾ ತಾಯಿ ಮುದ್ದವ್ವನವರ ದೇವಾಲಯ. ಇವಾಗ ಒಳಭಾಗದಲ್ಲಿದ್ದೇವೆ. ಗರ್ಭಗುಡಿಯಲ್ಲಿ ಶ್ರೀ ತಾಯಿ ಮುದ್ದವ್ವನವರು ನೋಡ್ತಾ ಇದ್ದೀರಾ. ಈ ಜಾತ್ರೆಯು ವಿಜಯದಶಮಿ ಆದ ನಂತರ ನಡೆಯುತ್ತೆ. ಭಾನುವಾರ ಮತ್ತು ಸೋಮವಾರ 2 ದಿವಸಗಳ ಕಾಲ ನಡೆಯುತ್ತೆ. ಮೊದಲನೆಯ ದಿವಸ ಲಿಂಗಾಯತ ಸಮುದಾಯದಿಂದ ಮುದ್ದಮ್ಮನವರ ಜಾತ್ರಾ ಮಹೋತ್ಸವ ನಡೆಯುತ್ತೆ. ಎರಡನೆಯ ದಿವಸ ಉಪ್ಪಾರ ಹಾಗೂ ಇನ್ನಿತರ ಸಮುದಾಯದಿಂದ ಮುದ್ದಮ್ಮನವರ ಜಾತ್ರಾ ಮಹೋತ್ಸವ ನಡೆಯುತ್ತೆ. ಎರಡನೇ ದಿವಸ ಉಪ್ಪಾರ ಜನಾಂಗದವರಿಂದ ಮುದ್ದಮ್ಮನ ಜಾತ್ರೆ ಆದ ನಂತರ ಮಂಗಳವಾರ ಶ್ರೀ ಕೆಂಚರಾಯ ಸ್ವಾಮಿಯವರ ದೊಡ್ಡ ಎಡೆ ಸೇವೆ ನಡೆಯುತ್ತೆ. ನಾನ್ ವೆಜ್ ಅವರು ಹಿರಿಯರ ಪೂಜೆಗೆ ದೊಡ್ಡ ಎಡೆ ಸೇವೆ, ಕೆಂಚರಾಯ ಸ್ವಾಮಿಯಲ್ಲಿ ಮರಿ ಸೇವೆ ನಡೆಯುತ್ತೆ. ನಾನ್ ವೆಜ್ ನೋಡ್ತಾ ಇದ್ದೀರಾ, ಮಂಗಳವಾರ ನಡೆಯುತ್ತೆ ಅದು. ಇದು ಕೆಂಚರಾಯ ಸ್ವಾಮಿ ರಂಗನಾಥ ಸ್ವಾಮಿ ಕೆಳಭಾಗದಲ್ಲಿ ದೇವಸ್ಥಾನದಲ್ಲಿರೋದು. ಇವಾಗ ವಿಷ್ಣು ಸಮುದ್ರದ ಕೆರೆ ಬಳಿ ಹೋಗ್ತಾ ಇದ್ದೀವಿ. ಅಲ್ಲಿ ಕಾಣ್ತಾ ಇದೆ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯವರ ಬೆಟ್ಟ ನೋಡ್ತಾ ಇದ್ದೀರಾ. ಈ ವಿಷ್ಣು ಸಮುದ್ರ ಕೆರೆಯು 100 ಎಕರೆಗಳ ವಿಸ್ತೀರ್ಣವನ್ನು ಹೊಂದಿದೆ. ಹಾಗೆ ಈ ಕೆರೆಯು ಲಿಂಗ್ಲಾಪುರದ ಗ್ರಾಮದ ಹತ್ತಿರ ಇದೆ. ಈಗ ಗಂಗಾ ಪೂಜೆ ನಡೀತಾ ಇದೆ. ನೋಡ್ತಾ ಇದ್ದೀರಾ, ಗಂಗಾ ಪೂಜೆ ಹಾಗೂ ಕಳಶ ಸ್ಥಾಪನೆ ಆಗ್ತಾ ಇದೆ. ನೋಡ್ತಾ ಇದ್ದೀರಾ, ಪೂಜೆ ಪುನಸ್ಕಾರಗಳು ನಡೀತಾ ಇದ್ದಾವೆ.
ಶ್ರೀ ಕಳಸವನ್ನು ಮತ್ತು ಗಂಗಮ್ಮನವ್ರನ್ನ ಶ್ರೀ ಕೆಂಚರಾಯ ಸ್ವಾಮಿ ದೇವಾಲಯದಲ್ಲಿ ಪ್ರತಿಷ್ಠಾಪಿಸಿದ ನಂತರ ಶ್ರೀ ತಿರುಮಲೆ ರಂಗನಾಥ ಸ್ವಾಮಿಯವರಿಗೆ ಬಿಲ್ಗೂಡ್ ಸೇವೆ ನಡೆಯುತ್ತೆ. 101 ಸೇವೆ ನಡೆಯುತ್ತೆ, ಹರಿಸೇವೆ ನಡೆಯುತ್ತೆ. ನೋಡ್ತಾ ಇದ್ದೀರಾ, ರಂಗನಾಥ ಸ್ವಾಮಿಗೆ 101 ಸೇವೆ ನಡೀತಾ ಇದೆ. ನೂರ ಒಂದೆಡೆ ಸೇವೆ ಆದ ನಂತರ ಬಂದಂಥ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣಾ ಕಾರ್ಯಕ್ರಮ ನಡೆಯುತ್ತೆ. ನೋಡ್ತಾ ಇದ್ದೀರಾ, ದೀವಟಿಗೆ ಸೇವೆ ನಡೀತಾ ಇದೆ. ತಾಯಿ ಮುದ್ದಮ್ಮನವರ ಜಾತ್ರಾ ಮಹೋತ್ಸವ ಲಿಂಗ್ಲಾಪುರ. ನಾವಿವಾಗ ಕೆಂಚರಾಯ ಸ್ವಾಮಿಯವರ ಮೂಲ ಸನ್ನಿಧಾನದಲ್ಲಿದ್ದೇವೆ. ಈ ದೇವಸ್ಥಾನವು ಲಿಂಗ್ಲಾಪುರ ಗೇಟಿನಿಂದ ಕಾರಹಳ್ಳಿ ಹೋಗುವ ಮಾರ್ಗದಲ್ಲಿದೆ. ಮೂಲ ಸನ್ನಿಧಾನ ಕೆಂಚರಾಯ ಸ್ವಾಮಿದು. ಇಲ್ಲೇ ಮರಿ ಸೇವೆ ನಡೆಯುತ್ತೆ. ಹಿರಿಯರ ಪೂಜೆಗೆ ದೊಡ್ಡೆಡೆ ಸೇವೆ ನಡೆಯುತ್ತೆ. ಮರಿ ಸೇವೆ ಕೆಂಚರಾಯ ಸ್ವಾಮಿಗೆ ನೋಡ್ತಾ ಇದ್ದೀರಾ.